ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಎಸ್ಆರ್ಟಿವಿ ಕನ್ನಡ ಚಾನೆಲ್ಗೆ ಸ್ವಾಗತ. ಕಪ್ಪು ಬಣ್ಣದಲ್ಲಿರುವ ಒಂದು ಉಪಗ್ರಹ ಭೂಮಿಯ ಸುತ್ತಲೂ ಸುತ್ತುತ್ತಿದೆ ಎಂದು 80 ವರ್ಷಗಳ ಹಿಂದೆಯೇ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಮೊತ್ತ ಮೊದಲನೇ ಬಾರಿ ಈ ಉಪಗ್ರಹವನ್ನು ಕಂಡುಹಿಡಿದಾಗ ಇದಕ್ಕೆ ಬ್ಲ್ಯಾಕ್ ನೈಟ್ ಎಂದು ಹೆಸರಿಡಲಾಯಿತು. ಆದರೆ ಇಂತಹ ಒಂದು ಉಪಗ್ರಹ ಭೂಮಿಯ ಸುತ್ತಲೂ ಸುತ್ತುತ್ತಿರುವ ವಿಷಯ ಯಾವ ದೇಶವೂ ಸಹ ಅವರ ಪ್ರಜೆಗಳಿಗೆ ಹೇಳಲೇ ಇಲ್ಲ. ಏತಕ್ಕಾಗಿ ಈ ಉಪಗ್ರಹದ ಸಮಾಚಾರವನ್ನು ರಹಸ್ಯವಾಗಿ ಇಡುತ್ತಿದ್ದಾರೆ? ಇದೇ ಇಲ್ಲಿರುವಂತಹ ಅತಿ ದೊಡ್ಡ ಪ್ರಶ್ನೆ. ಆ ರಹಸ್ಯ ಏನೆಂದು ಈ ವಿಡಿಯೋ ಮೂಲಕ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1930 ರಲ್ಲಿ ಪ್ರಪಂಚ ವ್ಯಾಪ್ತಿಯಾಗಿ ಇರುವಂತಹ ಖಗೋಳ ಶಾಸ್ತ್ರಜ್ಞರು ಗುರುತು ತಿಳಿಯದಿರುವಂತಹ ಒಂದು ಉಪಗ್ರಹದಿಂದ ವಿಚಿತ್ರವಾದ ರೇಡಿಯೋ ಸಿಗ್ನಲ್ಸ್ ಬರುತ್ತಿವೆ ಎಂದು ತಿಳಿಸಿದರು. ಅದಾದ ಬಳಿಕ ಸುಮಾರು 10 ವರ್ಷದ ನಂತರ ಅಂದರೆ 1940 ರಲ್ಲಿ ಅಮೆರಿಕಾದಲ್ಲಿನ ಪ್ರಮುಖ ನ್ಯೂಸ್ ಪೇಪರ್ ಆದ ಸೇಂಟ್ ಲೂಯಿಸ್ ಡಿಸ್ಪ್ಯಾಚ್ ಈ ಉಪಗ್ರಹದ ಬಗ್ಗೆ ಸಮಾಚಾರ ಮುದ್ರಿಸಿತ್ತು. ಅದರ ನಂತರ ಸುಮಾರು 14 ವರ್ಷದ ನಂತರ ಅಂದರೆ 1954 ರಲ್ಲಿ ಅಮೆರಿಕಾದಲ್ಲಿನ ಮತ್ತೊಂದು ಪ್ರಮುಖ ನ್ಯೂಸ್ ಪೇಪರ್ ಆದ ಸ್ಯಾಟಲೈಟ್ ಈ ಉಪಗ್ರಹದ ಬಗ್ಗೆ ಪ್ರತ್ಯೇಕವಾಗಿ ಬರೆದಿದ್ದರು. 1960 ರಲ್ಲಿ ಟೈಮ್ಸ್ ಮ್ಯಾಗಝಿನ್ ಅವರ ಪತ್ರಿಕೆಯಲ್ಲಿ ಈ ಉಪಗ್ರಹದ ಬಗ್ಗೆ ಬರೆದಿದ್ದಾರೆ. ಅದರ ನಂತರ ಪ್ರಪಂಚ ವ್ಯಾಪ್ತಿಯಾಗಿರುವ ಪ್ರಮುಖ ಪತ್ರಿಕೆಗಳು ಈ ವಾರ್ತೆಯನ್ನು ಮುದ್ರಿಸಿದ್ದವು. ಇದರೊಂದಿಗೆ ಈ ಉಪಗ್ರಹದ ಬಗ್ಗೆ ಪ್ರಪಂಚದಾದ್ಯಂತ ಎಲ್ಲಾ ಪ್ರಜೆಗಳಿಗೆ ತಿಳಿದು ಬಂತು. ಎಲ್ಲರೂ ಆಂದೋಲನೆಗೆ ಗುರಿಯಾದರು. ಅಮೆರಿಕ, ರಷ್ಯಾ ಹಾಗೂ ಯುರೋಪಿಯನ್ ಸ್ಪೇಸ್ ಏಜೆನ್ಸಿಗಳು ದಶಾಬ್ದಗಳಿಂದ ಈ ಉಪಗ್ರಹಗಳನ್ನು ನೋಡಿರುವುದಾಗಿ ಮೀಡಿಯಾ ಎದುರಿಗೆ ಹಂಚಿಕೊಂಡರು. ಆದರೆ ಈ ಉಪಗ್ರಹ ಯಾರದು, ಎಲ್ಲಿಂದ ಬಂತೆಂಬ ಮಾಹಿತಿ ಮಾತ್ರ ಇಲ್ಲವೆಂದು ಹೇಳಿದರು. ವಿಚಿತ್ರವಾದ ಅರ್ಥವಾಗದ ಸಂಕೇತಗಳು ಈ ಉಪಗ್ರಹದಿಂದ ಬರುತ್ತಿವೆ ಎಂದು ಪ್ರಪಂಚದಾದ್ಯಂತ ಇರುವಂತಹ ಉಪಗ್ರಹ ಪರ್ಯವೇಕ್ಷಣೆ ಕೇಂದ್ರಗಳು ತಿಳಿಸಿದರು. ಈ ಉಪಗ್ರಹಕ್ಕೆ ಸಂಬಂಧಿಸಿರುವ ಆವಿಷ್ಕರಣೆ ಬಹುಶಃ ಆಧುನಿಕ ಮಿಸ್ಟರಿಗಳಲ್ಲಿಯೇ ಅತಿ ದೊಡ್ಡ ರಹಸ್ಯವಾಗಿ ಇರಿಸಿರುವಂತಹ ಮಿಸ್ಟರಿ ಎನ್ನಬಹುದು. ಏಕೆಂದರೆ 1950 ರಿಂದ ಈ ಕೃತ್ರಿಮ ಉಪಗ್ರಹ ಮೀಡಿಯಾ ರಂಗದಲ್ಲಿಯೇ ಎಲ್ಲರನ್ನೂ ಆಶ್ಚರ್ಯಗೊಳಿಸುತ್ತಿರುವ ಪ್ರಮುಖ ವಿಷಯವಾಗಿದೆ. ಅಂತರಿಕ್ಷದಲ್ಲಿರುವ ವಸ್ತುಗಳಲ್ಲಿಯೇ ಅತಿ ಹೆಚ್ಚು ಚರ್ಚೆಗೆ ಗುರಿಯಾಗಿದೆ. ಮೊದಮೊದಲು ಇದನ್ನು ರಷ್ಯಾದವರ ಗೂಢಾಚಾರಿ ಉಪಗ್ರಹವೆಂದು ಭಾವಿಸಿದ್ದರು. ಅಮೆರಿಕಾದವರ ಗೂಢಾಚಾರಿ ಸಂಸ್ಥೆಗಳ ಕಣ್ಣಿಗೆ ಈ ಉಪಗ್ರಹ ಕಾಣಿಸಿತು. ಆದರೆ ರಷ್ಯಾ ಗೂಢಾಚಾರಿ ಉಪಗ್ರಹಗಳೆಲ್ಲವೂ ಭೂಮಿ ಯಾವ ರೀತಿ ಪಶ್ಚಿಮದಿಂದ ಪೂರ್ವಕ್ಕೆ ತಿರುಗುತ್ತದೋ ಅದೇ ರೀತಿ ಅವು ಸಹ ತಿರುಗುತ್ತಿದ್ದಾವೆ. ಆದರೆ ಈ ಬ್ಲ್ಯಾಕ್ ನೈಟ್ ಉಪಗ್ರಹ ಮಾತ್ರ ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗುತ್ತಿತ್ತು. ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗುವಂತಹ ಉಪಗ್ರಹವನ್ನು ಅದುವರೆಗೂ ಯಾವ ದೇಶವೂ ಕಳಿಸಿರಲಿಲ್ಲ. ಹಾಗಾಗಿ ಈ ಬ್ಲ್ಯಾಕ್ ನೈಟ್ ಉಪಗ್ರಹ ಭೂಮಿಯ ಮೇಲಿನ ಯಾವ ದೇಶಕ್ಕೂ ಸಂಬಂಧಿಸಿರುವುದಲ್ಲ ಎಂಬ ನಿರ್ಣಯಕ್ಕೆ ಬರಬೇಕಾಯಿತು. ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗುವಂತಹ ಉಪಗ್ರಹವನ್ನು 1960 ರಲ್ಲಿ ಅಮೆರಿಕ ದೇಶವೇ ಮೊಟ್ಟ ಮೊದಲು ಕಳಿಸಿತ್ತು. ಅದನ್ನು ಪೋಲಾರ್ ಆರ್ಬಿಟಿಂಗ್ ಸ್ಯಾಟಲೈಟ್ ಎಂದು ಕರೆಯುತ್ತಾರೆ. ಅದು ಭೂಮಿಯ ಮ್ಯಾಪಿಂಗ್, ಭೂಮಿಯ ಪರಿಶೀಲನೆ, ಭೂಮಿ ತಿರುಗುವ ಸಮಯ ನಿರ್ಧಾರಣೆ ಹಾಗೂ ಇತರೆ ಉಪಗ್ರಹಗಳನ್ನು ಪರ್ಯವೇಕ್ಷಣೆ ಮಾಡುವುದಕ್ಕಾಗಿ ಉಪಯೋಗಿಸುತ್ತಾರೆ. ಈ ಬ್ಲ್ಯಾಕ್ ನೈಟ್ ಉಪಗ್ರಹವೂ ಸಹ ಇದೇ ಜಾತಿಗೆ ಸೇರಿರುವಂತದ್ದು. ಏಕೆಂದರೆ ಆ ಉಪಗ್ರಹವೂ ಸಹ ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗುತ್ತಿದೆ. ಇಲ್ಲಿರುವ ಅತಿ ದೊಡ್ಡ ಪ್ರಶ್ನೆ ಏನೆಂದರೆ ನಮಗಿಂತಲೂ ಮುಂಚೆ ಯಾರು ಪೋಲಾರ್ ಆರ್ಬಿಟ್ ನಲ್ಲಿ ಈ ಉಪಗ್ರಹವನ್ನು ಇರಿಸಿದವರು, ಏತಕ್ಕಾಗಿ ಇರಿಸಿದ್ದಾರೆ ಎಂಬುದು. 1957 ರಲ್ಲಿ ವೆನಿಜುಲಾ ದೇಶದ ಕಮ್ಯುನಿಕೇಶನ್ ಮಿನಿಸ್ಟ್ರಿ ವಿಭಾಗದಲ್ಲಿ ಕೆಲಸ ಮಾಡುತ್ತಿದ್ದ ಡಾಕ್ಟರ್ ಲೂಯಿಸ್ ಕೋರ್ಲಾಸ್ ರವರು ರಷ್ಯಾ ದೇಶಕ್ಕೆ ಸೇರಿದ್ದ ಸ್ಪಾಟ್ನಿಕ್ 1, ಸ್ಪಾಟ್ನಿಕ್ 2 ಉಪಗ್ರಹಗಳನ್ನು ಚಿತ್ರಿಸುತ್ತಿರುವಾಗ ಈ ಬ್ಲ್ಯಾಕ್ ನೈಟ್ ಉಪಗ್ರಹವನ್ನು ಸಹ ಚಿತ್ರೀಕರಿಸಿದ್ದಾರೆ. ಆದರೆ ಈ ಬ್ಲ್ಯಾಕ್ ನೈಟ್ ಉಪಗ್ರಹ ಪೋಲಾರ್ ಆರ್ಬಿಟ್ ನಲ್ಲಿದೆ. 1957 ರಲ್ಲಿ ಅಮೆರಿಕ ದೇಶಕ್ಕಾಗಲಿ ರಷ್ಯಾ ದೇಶಕ್ಕಾಗಲಿ ಉಪಗ್ರಹಗಳನ್ನು ಪೋಲಾರ್ ಆರ್ಬಿಟ್ ನಲ್ಲಿ ಇರಿಸಬಲ್ಲ ಟೆಕ್ನಾಲಜಿ ಇರಲಿಲ್ಲ. ಹಾಗಾಗಿ ಡಾಕ್ಟರ್ ಲೂಯಿಸ್ ಕೋರ್ಲಾಸ್ ಅವರು ಗುರುತು ತಿಳಿಯದಿರುವ ಒಂದು ಉಪಗ್ರಹ ಸ್ಪಾಟ್ನಿಕ್ 1 ನೆರಳಿನಲ್ಲಿ ಕಾಣಿಸಿತೆಂದು ವೆನಿಜುಲಾ ಕಮ್ಯುನಿಕೇಶನ್ ಮಿನಿಸ್ಟ್ರಿಗೆ ಸಮಾಚಾರ ತಿಳಿಸಿದ್ದರು. ಅಮೆರಿಕ ದೇಶಕ್ಕೆ ಯುದ್ಧ ವಿಮಾನಗಳನ್ನು, ಪೌರ ವಿಮಾನಗಳನ್ನು ತಯಾರಿಸಿಕೊಡುವ ಗ್ರೂಮನ್ ಏರ್ಕ್ರಾಫ್ಟ್ ಕಾರ್ಪೊರೇಷನ್ ಅವರು ಈ ಗುರುತು ತಿಳಿಯದ ಉಪಗ್ರಹದ ಬಗ್ಗೆ ಇನ್ನಷ್ಟು ಮಾಹಿತಿ ತಿಳಿದುಕೊಳ್ಳಬೇಕೆಂದು
ಅವರ ಬಳಿ ಇದ್ದ ಟ್ರ್ಯಾಕಿಂಗ್ ಕ್ಯಾಮೆರಾದಿಂದ ಈ ಉಪಗ್ರಹದ ಫೋಟೋಗಳನ್ನು ತೆಗೆದರು. ಆ ಕೂಡಲೇ ಅವರು ನಿಪುಣರ ವೃಂದವೊಂದನ್ನು ತಯಾರಿಸಿ ಈ ಉಪಗ್ರಹದಿಂದ ಹೊರಬರುತ್ತಿರುವ ಅರ್ಥವಾಗದ ಸಂದೇಶಗಳನ್ನು ಪತ್ತೆ ಹಚ್ಚಿ ಅದನ್ನು ಪರಿಶೋಧಿಸಿದರು. ಆದರೆ ಆ ಪರಿಶೋಧನೆಯ ವಿವರಗಳನ್ನು ಮಾತ್ರ ಹೊರಗೆಲ್ಲೂ ತಿಳಿಸಲಿಲ್ಲ. 1963 ರಲ್ಲಿ ಅಮೆರಿಕಾ ದೇಶ ಅಂತರಿಕ್ಷಕ್ಕೆ ಕಳಿಸಿದ ಮೊದಲ ಮಾನವರು ಸಹ ಅಂತರಿಕ್ಷ ನೌಕೆಯ ಮರ್ಕ್ಯುರಿ ನಾಯಕರಾದ ಗಾರ್ಡನ್ ಕೂಪರ್ ಸಹ ಹಿಂದಿರುಗಿ ಬರುವಾಗ ಒಂದು ಸಂದೇಶ ಕೇಳಿಸಿದರು. ಅದೇನೆಂದರೆ, ನಮ್ಮೆದುರು ಗುರುತು ತಿಳಿಯದ ಒಂದು ಉಪಗ್ರಹವಿದೆ, ದೂರದಿಂದ ಅದರ ಬಣ್ಣ ಹಸಿರಾಗಿದೆ ಎಂದು ಆಸ್ಟ್ರೇಲಿಯಾದಲ್ಲಿನ ಉಪಗ್ರಹ ಪರ್ಯವೇಕ್ಷಣೆ ಕೇಂದ್ರವಾದ ಉಚೇಯ ಸ್ಯಾಟಲೈಟ್ ಕಂಪನಿಗೆ ತಿಳಿಸಿದರು. ಆ ಕೂಡಲೇ ಅವರ ರಾಡಾರ್ನಲ್ಲಿ ಆ ಉಪಗ್ರಹವನ್ನು ಗುರುತಿಸಿದ ಆ ಸಂಸ್ಥೆ ಅದು ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗುತ್ತಿರುವುದನ್ನು ಗಮನಿಸಿದರು. ಗಾರ್ಡನ್ ಕೂಪರ್ ಭೂಮಿಗೆ ಹಿಂದಿರುಗಿ ಬಂದ ಕೂಡಲೇ ಆತನ ಬಳಿ ಆ ಉಪಗ್ರಹದ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳಬೇಕೆಂದು ಬಂದ ಪತ್ರಿಕಾಕಾರರನ್ನು ಭೇಟಿಯಾಗಲು ಗಾರ್ಡನ್ ಕೂಪರ್ ನಿರಾಕರಿಸಿದರು. ಈಗ ಕಳೆದ 50 ವರ್ಷಗಳಿಂದ ಈ ಉಪಗ್ರಹದಿಂದ ಯಾವುದೋ ಅರ್ಥವಾಗದ ಸಂದೇಶಗಳು ಬರುತ್ತಿರುವುದಾಗಿ ಹೇಳುತ್ತಿದ್ದಾರೆ. 1957 ರಲ್ಲಿಯೇ ಈ ಉಪಗ್ರಹದ ಫೋಟೋಗಳನ್ನು ತೆಗೆದಿದ್ದಾರೆ. ಗಾರ್ಡನ್ ಕೂಪರ್ ಈ ಉಪಗ್ರಹವನ್ನು ನೋಡಿದ್ದೇನೆಂದು ತಿಳಿಸಿದ್ದಾರೆ. ಗುರುತು ತಿಳಿಯದ ಉಪಗ್ರಹವೊಂದು ಭೂಮಿಯ ಸುತ್ತಲೂ ಸುತ್ತುತ್ತಿದೆ ಎಂಬುದು ಎಲ್ಲಾ ದೇಶದವರಿಗೂ ಈಗಾಗಲೇ ಗೊತ್ತಿದೆ. ನಾಸಾದವರು ಅವರ ವೆಬ್ಸೈಟ್ ನಲ್ಲಿಯೂ ಈ ಉಪಗ್ರಹದ ಫೋಟೋಗಳನ್ನು ಇರಿಸಿದ್ದಾರೆ. ಆದರೆ ಈ ಉಪಗ್ರಹದ ಬಗ್ಗೆ ಇದುವರೆಗೂ ಮಾತ್ರ ಯಾವುದೇ ಮಾಹಿತಿ ಯಾವ ದೇಶದವರು ಹೊರಗೆ ಹೇಳುತ್ತಿಲ್ಲ. ಆದರೆ ಕೆಲ ನಿಪುಣರು ಮಾತ್ರ ಈ ಉಪಗ್ರಹ ಏಲಿಯನ್ಸ್ ಗಳಿಗೆ ಸೇರಿರುವುದು, ಅವರು ಭೂಮಿಯನ್ನು ಇದರ ಮೂಲಕ ಪರಿಶೋಧನೆ ನಡೆಸುತ್ತಿದ್ದಾರೆ. ಶೀಘ್ರವೇ ಭೂಮಿಯನ್ನು ಅವರು ಸ್ವಂತ ಮಾಡಿಕೊಳ್ಳುತ್ತಾರೆ. ಈ ಉಪಗ್ರಹದಿಂದ ಭೂಮಿಗೆ ಅತಿ ಬೇಗನೆ ಸಂಕಷ್ಟ ಬರಲಿದೆ ಎಂದು ಅವರ ಅಭಿಪ್ರಾಯ ತಿಳಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಆಸಕ್ತಿಕರ ವಿಷಯಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.